ಗೆಳೆಯರೇ ಮೀಡಿಯಾ ಮಾಸ್ಟರ್ಸ್ ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೇ ವಿಶ್ವದಲ್ಲಿ ತಾಂಡವವಾಡುತ್ತಿರೋ ವೈರಾಣುವಿಗೆ ಬ್ರೇಕ್ ಬೀಳಲಿದ್ಯಾ ಸುಮಾರು 2.5 ಲಕ್ಷಕ್ಕೂ ಅಧಿಕ ಮಂದಿಯನ್ನ ಬಲಿ ಪಡೆದಿರೋ ಈ ಮಹಾಮಾರಿಗೆ ಲಸಿಕೆ ಸಿದ್ಧವಾಗಿ ಬಿಡುತ್ತೆ ಅನ್ನೋ ಶುಭ ಸುದ್ದಿಯೊಂದು ಓಡಾಡೋದಕ್ಕೆ ಶುರು ಮಾಡಿದೆ ಅಂತದೊಂದು ಲಸಿಕೆಯನ್ನ ಇನ್ನು ಕೆಲವೇ ದಿನಗಳಲ್ಲಿ ಜನರ ಕೈಗಿಡೋದು ಇಟಲಿಯ ಔಷಧ ತಯಾರಿಕಾ ಕಂಪನಿ ಹಾಗೇನೆ ಇಸ್ರೇಲ್ ಕೂಡ ಇಂಥದ್ದೇ ಲಸಿಕೆಯ ಪ್ರಯೋಗದಲ್ಲಿ ಯಶಸ್ಸನ್ನು ಸಾಧಿಸಿರೋದಾಗಿ ಹೇಳ್ಕೊಳ್ತಾ ಇದೆ ಹಾಗಾದ್ರೆ ಏನಿದು ಲಸಿಕೆ ಇದು ನಿಜವಾಗ್ಲೂ ಸಿದ್ಧವಾಗಿ ಬಿಡುತ್ತಾ ಸಿದ್ಧವಾಗೋದೇ ಆದ್ರೆ ಅದು ಯಾವಾಗ ನಮ್ಮ ಕೈಗೆ ಸಿಗಬಹುದು ಬನ್ನಿ ನೋಡೋಣ ಗೆಳೆಯರೇ ಈ ವೈರಾಣು ಮತ್ತು ಅದರ ಕುರಿತಾದ ಸುದ್ದಿಗಳು ಕೊಡುವಷ್ಟು ಮಜಾ ನನಗಂತೂ ಇನ್ಯಾವುದೂ ಕೊಡ್ತಾ ಇಲ್ಲ ದಿನನಿತ್ಯ ಒಂದಲ್ಲ ಒಂದು ಸುದ್ದಿ ಹುಟ್ಟಿಕೊಳ್ಳುತ್ತೆ ಹಂಗ ಅನ್ನೋಷ್ಟರಲ್ಲಿ ನಾವು ನಿನ್ನೆ ಕೇಳಿದ್ದು ಸಂಪೂರ್ಣ ಸುಳ್ಳೇನೋ ಅನ್ನೋಷ್ಟು ಖಚಿತವಾದ ದನಿಲಿ ಇನ್ನೊಂದು ಸುದ್ದಿ ಹೊರಬರುತ್ತೆ ಈ ರೋಗಾಣುವಿನ ವಿಷಯನೇ ತಗೊಳ್ಳಿ ಮೊದಲು ಇದು ಮನುಷ್ಯರಿಂದ ಮನುಷ್ಯರಿಗೆ ಹರಡೋದಿಲ್ಲ ಅಂದ್ರು ಅದು ಅಷ್ಟೊಂದು ಭಯಾನಕ ಅಲ್ಲ ಅಂತ ಖುದ್ದು ವಿಶ್ವ ಆರೋಗ್ಯ ಸಂಸ್ಥೆನೇ ಹೇಳ್ತು ನಿಜ ಇರಬಹುದೇನೋ ಅಂತ ನಾವು ಅಂದುಕೊಳ್ಳೋಷ್ಟರಲ್ಲಿ ಜನ ಹುಳುಗಳ ತರ ಸಾಯೋದಕ್ಕೆ ಶುರು ಮಾಡಿದ್ರು ಆಗ ಅದೇ ವಿಶ್ವ ಆರೋಗ್ಯ ಸಂಸ್ಥೆ ಇದನ್ನ ಭಯಾನಕ ಮಾರಣಾಂತಿಕ ಅಂತೆಲ್ಲ ಹೇಳೋದಕ್ಕೆ ಶುರು ಮಾಡ್ತು ಇದಕ್ಕೆ ಔಷಧ ಸಿಕ್ಕೇ ಬಿಡ್ತು ಅಂತ ಹೇಳಿದ್ರು ಅದರ ಬೆನ್ನಲ್ಲೇ ಆ ಮದ್ದು ಕೆಲಸನೇ ಮಾಡುತ್ತಿಲ್ಲ ಅನ್ನೋ ಸುದ್ದಿ ಬಂತು ಹರ್ಡ್ ಇಮ್ಯುನಿಟಿ ಅಂದ್ರು ಇರಬಹುದೇನೋ ಅಂತ ನಾವು ಅಂದುಕೊತಿರುವಾಗಲೇ ಲಾಕ್ ಡೌನ್ ಅನಿವಾರ್ಯ ಅನ್ನೋ ಮಾಹಿತಿ ಬಂತು ರೋಗ ಲಕ್ಷಣಗಳ ವಿಷಯದಲ್ಲೂ ಅಷ್ಟೇ ಜ್ವರ ಬರುತ್ತೆ ಗಂಟಲು ನೋವು ಶುರುವಾಗುತ್ತೆ ಮೂಗು ಸೋರುತ್ತೆ ಅಂದ್ರು ಆಮೇಲೆ ಯಾವ ಲಕ್ಷಣವೂ ಇಲ್ಲದೇ ಇದ್ರೂ ರೋಗ ಬರುತ್ತೆ ಅಂದುಬಿಟ್ರು ಹಾಗಾದ್ರೆ ಯಾವುದು ನಿಜ ಯಾವುದು ಸುಳ್ಳು ಇಲ್ಲಿ ನಿಜ ಏನು ಅಂದ್ರೆ ಈ ವೈರಾಣುವಿನ ಬಗ್ಗೆ ಇವತ್ತಿಗೂ ಯಾವ ಘನ ಪಂಡಿತನಿಗೂ ಏನು ಸರಿಯಾಗಿ ಗೊತ್ತಿಲ್ಲ ಅನ್ನೋದು ಇನ್ನು ಇದು ಲ್ಯಾಬ್ ಅಲ್ಲಿ ಹುಟ್ಟತಾ ಚೀನಾದ ಮಾರ್ಕೆಟ್ ಅಲ್ಲಿ ಹುಟ್ಟತಾ ಅನ್ನೋದು ಕೂಡ ಖಚಿತವಾಗಿ ಹೇಳೋದಿಕ್ಕೆ ಯಾರಿಗೂ ಸಾಧ್ಯವಾಗ್ತಿಲ್ಲ ಅಂತ ವೈರಾಣುವಿನ ವಿರುದ್ಧ ಈಗ ಲಸಿಕೆ ತಯಾರಾಗ್ತಿದೆ ಅನ್ನೋ ಸುದ್ದಿ ಬಂದಿದೆ ಹಾಗಂತ ಲಸಿಕೆ ತಯಾರಾಗ್ತಿರೋ ಸುದ್ದಿ ಹೊಸ್ತೇನಲ್ಲ ಆದರೆ ಇಸ್ರೇಲ್ ಮತ್ತು ಇಟಲಿಯಲ್ಲಿ ಲಸಿಕಾ ಪ್ರಯೋಗ ಆಂಟಿಬಾಡೀಸ್ನ ಉತ್ಪಾದನೆಯನ್ನು ಹೆಚ್ಚು ಮಾಡೋದರಲ್ಲಿ ಯಶಸ್ವಿಯಾಗಿದೆ ಅನ್ನೋದು ನಿಜಕ್ಕೂ ಶುಭ ಸುದ್ದಿನೇ ಇದು ಸಾಧ್ಯವಾದರೆ ಲಸಿಕೆಯ ಪ್ರಯೋಗ ಅರ್ಧ ಯಶಸ್ವಿಯಾದ ಹಾಗೆ ನಮಗೆ ತಿಳಿದಿರೋ ಮಾಹಿತಿ ಪ್ರಕಾರ ನಾವು ಪ್ರಪಂಚದಲ್ಲೇ ಮೊಟ್ಟ ಮೊದಲ ಬಾರಿಗೆ ಲಸಿಕೆಯ ಮೂಲಕ ಈ ವೈರಾಣುವಿನ ಬಲವನ್ನು ಮುರಿಯೋದರಲ್ಲಿ ಯಶಸ್ವಿಯಾಗಿದ್ದೀವಿ ಇದು ಲ್ಯೂಗಿ ಆರಿಸಿಚಿಯೋ ಹೇಳಿದ ಮಾತುಗಳು ಈ ವ್ಯಕ್ತಿ ಯಾರು ಅಂತಿದ್ದೀರಾ ಈತ ಸದ್ಯಕ್ಕೆ ಜಗತ್ತನ್ನ ಕಾಡ್ತಿರೋ ಮಹಾಮಾರಿಗೆ ಔಷಧವನ್ನು ಕಂಡುಹಿಡಿದಿದ್ದೀವಿ ಅಂತ ಹೇಳ್ಕೊಳ್ತಿರೋ ಔಷಧ ಕಂಪನಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಗೆಳೆಯರೇ ಈತನ ಮಾತುಗಳು ನಿಜವೇ ಆಗಿದ್ರೆ ಇನ್ನು ಕೆಲವೇ ತಿಂಗಳುಗಳಲ್ಲಿ ಈ ಮಹಾಮಾರಿಗೆ ಲಸಿಕೆ ಲಭ್ಯವಾಗಲಿದೆ ಸದ್ಯದ ಮಾಹಿತಿ ಪ್ರಕಾರ ಇಟಲಿಯ ಲಾಜಾರೋ ಸ್ಪೆಲಾನ್ಜನಿ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಫಾರ್ ಇನ್ಫೆಕ್ಷಿಯಸ್ ಡಿಸೀಸಸ್ ಅನ್ನೋ ಸಂಶೋಧನಾ ಸಂಸ್ಥೆ ಚೀನಾ ವೈರಾಣುವಿನ ವಿರುದ್ಧ ಲಸಿಕೆಯನ್ನು ಸಿದ್ಧಪಡಿಸಿರೋದಾಗಿ ಹೇಳ್ಕೊಂಡಿದೆ ಈಗಾಗಲೇ ಇದರ ಪರೀಕ್ಷೆಯನ್ನು ಇಲಿಗಳ ಮೇಲೆ ಮಾಡಲಾಗಿದ್ದು ಅದರಲ್ಲಿ ಯಶಸ್ಸನ್ನು ಕೂಡ ಅವರು ಪಡ್ಕೊಂಡಿದ್ದಾರೆ ಈ ಲಸಿಕೆ ಇಲಿಗಳಲ್ಲಿ ಅಧಿಕ ಪ್ರಮಾಣದ ಪ್ರತಿಕಾಯಗಳನ್ನು ಸೃಷ್ಟಿಸಿ ಚೀನಿ ವೈರಾಣುವಿನ ವಿರುದ್ಧ ಹೋರಾಡೋದಕ್ಕೆ ಸಹಾಯ ಮಾಡ್ತಾ ಇದೆ ಅಷ್ಟೇ ಅಲ್ಲದೆ ಈ ಲಸಿಕೆ ವೈರಾಣುವನ್ನು ನಿಷ್ಕ್ರಿಯಗೊಳಿಸೋದ್ರಲ್ಲಿ ಯಶಸ್ವಿಯಾಗಿದೆ ಅಂತ ಸಂಶೋಧನಾ ಸಂಸ್ಥೆ ಹೇಳ್ಕೊಂಡಿದೆ ಸಾಮಾನ್ಯವಾಗಿ ಈ ವೈರಾಣುಗಳ ವಿರುದ್ಧ ಲಸಿಕೆಯನ್ನು ಕಂಡುಹಿಡಿಯೋದಕ್ಕೆ ಆರ್ಎನ್ಎ ಅಥವಾ ಡಿಎನ್ಎ ಕಾಯಗಳನ್ನು ಬಳಸಲಾಗುತ್ತೆ ಆದರೆ ಇಟಲಿಯಲ್ಲಿ ಕಂಡುಹಿಡಿದಿರೋ ಲಸಿಕೆಯಲ್ಲಿ ಎಲೆಕ್ಟ್ರೋಪೊರೇಷನ್ ಟೆಕ್ನಿಕನ್ನು ಉಪಯೋಗಿಸಲಾಗ್ತಾ ಇದೆ ಈ ಮಾದರಿಯ ಲಸಿಕೆ ದೇಹದ ಒಳಗೆ ವೈರಾಣುವಿನ ವಿರುದ್ಧ ಹೋರಾಡುವ ಪ್ರತಿಕಾಯಗಳನ್ನು ಹೆಚ್ಚಿಸೋದು ಹಾಗೂ ಆ ಪ್ರತಿಕಾಯಗಳಿಗೆ ಶಕ್ತಿ ತುಂಬುವ ಕೆಲಸವನ್ನು ಮಾಡುತ್ತೆ ಇಲ್ಲಿ ಕೂಡ ವೈರಾಣುವಿನ ಮೇಲಿರುವ ಕಿರೀಟಗಳ ವಿರುದ್ಧ ಹೋರಾಡೋದಕ್ಕೆ ಸೂಕ್ತವಾಗಿರುವಂಥ ಪ್ರತಿಕಾಯಗಳನ್ನು ಈ ಲಸಿಕೆ ಹುಟ್ಟಾಕುತ್ತೆ ಈ ಪ್ರತಿಕಾಯಗಳು ಚೀನಿ ವೈರಾಣುವಿನ ವಿರುದ್ಧ ಪರಿಣಾಮಕಾರಿಯಾಗಿ ಹೋರಾಡಿ ಅವುಗಳನ್ನು ನಿಷ್ಕ್ರಿಯಗೊಳಿಸುತ್ತವೆ ಈ ವೈರಾಣುವಿನ ಬಲ ಅದರ ಸುತ್ತ ಇರುವ ಪ್ರೋಟೀನ್ನ ಕಿರೀಟಗಳು ಹೀಗಾಗಿ ಅವೇ ನಾಶವಾಗಿ ಬಿಟ್ಟರೆ ವೈರಾಣು ಸಹಜವಾಗಿ ಶಕ್ತಿ ಕಳ್ಕೊಳ್ಳುತ್ತೆ ಆನಂತರ ಅದು ನಿಷ್ಕ್ರಿಯವಾಗುತ್ತೆ ಅಲ್ಲದೆ ಈ ಲಸಿಕೆ ಶ್ವಾಸಕೋಶದಲ್ಲಿ ದಾಳಿ ಮಾಡುವ ವೈರಾಣುಗಳನ್ನು ಸಮರ್ಪಕವಾಗಿ ಗುರುತಿಸಿ ಅವುಗಳನ್ನು ನಾಶ ಮಾಡುತ್ತೆ ಹೀಗಾಗಿ ಈ ಲಸಿಕೆ ಯಶಸ್ವಿಯಾಗಬಹುದು ಅನ್ನೋ ನಿರೀಕ್ಷೆಯಲ್ಲಿ ಇಡೀ ಜಗತ್ತಿದೆ ಸದ್ಯಕ್ಕೆ ಇಲಿಗಳ ಮೇಲೆ ಮಾಡಿರೋ ಪ್ರಯೋಗದಲ್ಲಿ ಕೂಡ ಈ ಅಂಶ ಬೆಳಕಿಗೆ ಬಂದಿದ್ದು ಮನುಷ್ಯನಲ್ಲಿರೋ ಚೀನಿ ವೈರಾಣುವಿನ ವಿರುದ್ಧ ಇದು ಖಂಡಿತವಾಗಿ ಕೆಲಸ ಮಾಡುತ್ತೆ ಅಂತ ಸಂಶೋಧನಾ ಸಂಸ್ಥೆ ಹೇಳ್ಕೊಳ್ತಾ ಇದೆ ಇನ್ನು ಇಟಲಿ ಲಸಿಕೆಯನ್ನು ಕಂಡುಹಿಡಿದಿರೋದಾಗಿ ಹೇಳ್ಕೊಳ್ಳೋದಕ್ಕೆ ಒಂದು ದಿನ ಮುನ್ನ ಇಸ್ರೇಲ್ ತಾನು ಕೂಡ ಈ ಸೋಂಕಿನ ವಿರುದ್ಧ ಲಸಿಕೆಯನ್ನು ಕಂಡುಹಿಡಿಯೋದ್ರಲ್ಲಿ ಮಹತ್ವದ ಮುನ್ನಡೆಯನ್ನು ಸಾಧಿಸಿರೋದಾಗಿ ಹೇಳ್ಕೊಂಡಿದೆ ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ ಇಸ್ರೇಲ್ನ ಸಚಿವರೊಬ್ಬರು
ನಮ್ಮ ಸಂಶೋಧಕರು ಚೀನಿ ವೈರಾಣುವಿನ ವಿರುದ್ಧ ಪ್ರತಿಕಾಯಗಳನ್ನು ಸೃಷ್ಟಿಸುವುದರಲ್ಲಿ ಯಶಸ್ಸನ್ನು ಗಳಿಸಿದ್ದಾರೆ ಹೀಗಾಗಿ ನಾವು ಕೂಡ ಈ ಲಸಿಕೆಯ ಪೇಟೆಂಟ್ ಹಾಗೂ ಮಾಸ್ ಪ್ರೊಡಕ್ಷನ್ ಕಡೆಗೆ ಗಮನ ಹರಿಸುತ್ತೀವಿ ಅಂತ ಹೇಳಿಕೊಂಡಿದ್ದಾರೆ ಸೋ ಎರಡು ರಾಷ್ಟ್ರಗಳು ಈಗ ಲಸಿಕೆ ಕಂಡುಹಿಡಿಯುವ ರೇಸಲ್ಲಿ ಓಡುತ್ತಿವೆ ಆ ರೇಸಲ್ಲಿ ಬ್ರಿಟನ್ ಕೂಡ ಇದೆ ಸಾಮಾನ್ಯವಾಗಿ ಲಸಿಕೆ ಕಂಡುಹಿಡಿಯುವ ಸಂಸ್ಥೆಗಳು ಅದು ಮನುಷ್ಯರ ಮೇಲೆ ಪ್ರೂವ್ ಆಗುವವರೆಗೆ ಹೆಚ್ಚು ಪ್ರಚಾರವನ್ನು ಪಡೆಯೋದಿಕ್ಕೆ ಹೋಗೋದಿಲ್ಲ ಆದರೆ ಇಟಲಿ ಮತ್ತು ಇಸ್ರೇಲ್ ನಲ್ಲಿ ಕಂಡುಹಿಡಿದಿರುವ ಲಸಿಕೆಗಳಲ್ಲಿ ಹೆಚ್ಚು ಪ್ರಮಾಣದ ಆಂಟಿಬಾಡೀಸ್ ಉತ್ಪಾದನೆಯಾಗಿರೋದ್ರಿಂದ ಅವು ಹೊಸ ರೀತಿಯಲ್ಲಿ ಜಗತ್ತಿಗೆ ಕಾಣಿಸ್ತಾ ಇವೆ ಹಾಗಂತ ಇದನ್ನ ನೇರವಾಗಿ ಜನರಿಗೆ ಕೊಡೋದಿಕ್ಕಾಗೋದಿಲ್ಲ ಇಲ್ಲಿ ಕೂಡ ಮನುಷ್ಯರ ಮೇಲೆ ಪರೀಕ್ಷೆ ನಡೆಯಲೇಬೇಕಾಗುತ್ತೆ ಹೀಗಾಗಿ ಈ ರೇಸಲ್ಲಿ ಸದ್ಯಕ್ಕೆ ಮುಂದಿರೋದು ಬ್ರಿಟನ್ ಆದರೆ ಯಾವುದೇ ಕ್ಷಣದಲ್ಲಿ ಬೇಕಿದ್ರೂ ಅದನ್ನ ಹಿಂದಿಕ್ಕುವ ಶಕ್ತಿ ಸಾಕಷ್ಟು ರಾಷ್ಟ್ರಗಳ ಸಂಶೋಧನಾ ಸಂಸ್ಥೆಗಳಿಗೆ ಇದೆ ಅನ್ನೋದನ್ನ ನಾವು ಮರೆಯೋದಿಕ್ಕಾಗೋದಿಲ್ಲ ಸದ್ಯಕ್ಕೆ ಬ್ರಿಟನ್ ನಲ್ಲಿ ಪರೀಕ್ಷೆ ಮಾಡಲಾಗಿರೋ ಲಸಿಕೆ ಕೇವಲ 3 ತಿಂಗಳಲ್ಲಿ ತಯಾರಾಗಿರೋದು ಇಷ್ಟು ಬೇಗ ಅತಿ ಕಡಿಮೆ ಅವಧಿಯಲ್ಲಿ ತಯಾರಾಗಿರೋ ಲಸಿಕೆ ಅನ್ನೋ ಹೆಗ್ಗಳಿಕೆಗೆ ಅದು ಪಾತ್ರವಾಗಿದೆ ಅದೇ ರೀತಿ ಭಾರತದಲ್ಲಿ ಕೂಡ 30ಕ್ಕೂ ಹೆಚ್ಚು ಲಸಿಕೆಗಳು ಪ್ರಾರಂಭದ ಹಂತದಲ್ಲಿವೆ ಅದರಲ್ಲೂ ನಮ್ಮಲ್ಲಿರೋ 6 ಔಷಧ ಕಂಪನಿಗಳು ನೇರವಾಗಿ ಲಸಿಕೆಯನ್ನ ಕಂಡುಹಿಡಿಯೋದರ ಕಡೆಗೆ ತೀವ್ರ ಗಮನವನ್ನ ಹರಿಸ್ತಾ ಇವೆ ಸ್ನೇಹಿತರೆ ನಮ್ಮಲ್ಲಿರೋ ಕಂಪನಿಗಳು ಈಗ ವಿದೇಶಿ ಕಂಪನಿಗಳ ಜೊತೆ ಒಪ್ಪಂದ ಮಾಡಿಕೊಂಡು ಮಾರಣಾಂತಿಕ ಕಾಯಿಲೆಗಳಿಗೆ ಔಷಧಗಳನ್ನು ಲಸಿಕೆಗಳನ್ನು ಇಲ್ಲೇ ಉತ್ಪಾದಿಸ್ತಾ ಇವೆ ಹೀಗಾಗಿ ಭಾರತದಲ್ಲಿ ಕೂಡ ಲಸಿಕೆ ಉತ್ಪಾದನೆ ಆರಂಭವಾದರೆ ಬೇರೆಲ್ಲ ದೇಶಗಳಿಗಿಂತ ಮೊದಲು ಭಾರತವೇ ಲಸಿಕೆಯನ್ನು ಕಂಡುಹಿಡಿದರೂ ಕೂಡ ಆಶ್ಚರ್ಯ ಪಡಬೇಕಾದ ಅಗತ್ಯ ಇಲ್ಲ ಆದರೆ ಸದ್ಯಕ್ಕಂತೂ ಇಟಲಿ ಟ್ರೆಂಡ್ನಲ್ಲಿದೆ ಭಾರತದ ಲಸಿಕೆ ತಯಾರಿಕಾ ಸಂಸ್ಥೆಯೊಂದು ಸೆಪ್ಟೆಂಬರ್ ಹೊತ್ತಿಗೆ ನಾವು ಲಸಿಕೆಯನ್ನು ಮಾರುಕಟ್ಟೆಗೆ ಕೊಡಲಿದ್ದೇವೆ ಅಂತ ಹೇಳಿಕೊಂಡಿದೆ ಇನ್ನು ಇಟಲಿ ಮತ್ತು ಇಸ್ರೇಲ್ಗಳು ಕೂಡ ಮಾಸ್ ಪ್ರೊಡಕ್ಷನ್ ಅನ್ನು ಶುರು ಮಾಡಿದರೆ ಅವರ ಲಸಿಕೆ ಸಿಗೋದಿಕ್ಕೂ ಕೂಡ ಸೆಪ್ಟೆಂಬರ್ ಅಕ್ಟೋಬರ್ ವರೆಗೆ ನಾವು ಕಾಯಲೇಬೇಕಾಗುತ್ತೆ ಹೀಗೆ ಪ್ರಪಂಚದ ನಾನಾ ದೇಶಗಳು ಲಸಿಕೆ ತಯಾರಿಕೆಯಲ್ಲಿ ನಡೆಸಿರುವ ಪೈಪೋಟಿಯ ನಡುವೆ ಇಟಲಿ ಈಗ ಟ್ರೆಂಡ್ ಅಲ್ಲಿದೆ ಅಲ್ಲಿ ತಯಾರಾಗಿರೋ ಲಸಿಕೆಯ ಮೇಲೆ ಪ್ರಪಂಚದ ಕಣ್ಣು ನೆಟ್ಟಿರುವುದು ಸುಳ್ಳಲ್ಲ ಇನ್ನು ನಾನು ಆಗಲೇ ಹೇಳಿದ ಹಾಗೆ ಈ ಲಸಿಕೆ ಕೂಡ ಮಾರುಕಟ್ಟೆಗೆ ಬರುವವರೆಗೆ ಏನು ಬೇಕಾದರೂ ಆಗಬಹುದು ಹಾಗಂತ ನಿರಾಶಾವಾದ ಸಿನಿಕತನಗಳು ಬೇಡ ಅರೆ ಯಾರು ಬೇಕಾದರೂ ಲಸಿಕೆನ ಕಂಡುಹಿಡಿಯಲಿ ಮೊದಲು ಲಸಿಕೆಯ ಪರೀಕ್ಷೆ ಯಶಸ್ವಿಯಾಗಲಿ ಅನ್ನೋದಷ್ಟೇ ನಮ್ಮ ಪ್ರಾರ್ಥನೆ ಯಾಕೆಂದರೆ ಈ ಸೋಂಕಿನ ಹೆಸರಲ್ಲಿ ಇನ್ನಷ್ಟು ತಿಂಗಳು ಇನ್ನಷ್ಟು ದಿನ ವಿಶ್ವವನ್ನು ಕೂಡಿ ಹಾಕೋದಿಕ್ಕೆ ಸಾಧ್ಯವಾಗೋದಿಲ್ಲ ಪರಿಸ್ಥಿತಿ ಹೀಗೆ ಮುಂದುವರೆದ್ರೆ ವೈರಾಣುವಿಗಿಂತ ಹೆಚ್ಚಾಗಿ ಹಸಿವು ಮನುಷ್ಯನನ್ನು ನಾಶ ಮಾಡೋ ಸಾಧ್ಯತೆ ಇರುತ್ತೆ ಹೀಗಾಗಿ ನಾವು ಬೇಗ ಇದರಿಂದ ಹೊರಬರಬೇಕು ಅಂದರೆ ಲಸಿಕೆನೋ ಮತ್ತೊಂದೋ ಬರಲೇಬೇಕು ಜನರ ಭಯ ಕಡಿಮೆ ಆಗಬೇಕು ಆ ಪ್ರಯತ್ನ ಯಶಸ್ವಿಯಾಗಲಿ ಅಂತ ಹಾರೈಸೋಣ ಗೆಳೆಯರೆ ಇದು ಇಟಲಿ ಹಾಗೂ ಇಸ್ರೇಲ್ನ ಲಸಿಕೆಗಳ ಕುರಿತಾದ ವಿವರ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವನ್ನು ನಿಮ್ಮ ಮುಂದಿಡ್ತೀನಿ ಅಲ್ಲಿವರೆಗೆ ಜೈ ಹಿಂದ್ ಜೈ ಕರ್ನಾಟಕ